ನನ್ನನ್ನು ಅಳೆಯುವ ತಕ್ಕಡಿ ಯಾರ ಬಳಿಯೂ ಇಲ್ಲ. ನನ್ನ ಮೌನವನ್ನು ಅರಿಯುವ ಶಕ್ತಿ ಯಾರಿಗೂ ಇಲ್ಲ. ನಾನು ಯಾರ ನೆರಳನ್ನು ಹಿಂಬಾಲಿಸೋದಿಲ್ಲ. ನನ್ನದೇ ದಾರಿಯಲ್ಲಿ ಸಾಗುವ ಒಂಟಿ ಪಯಣಿಗ ನಾನು. ನನ್ನ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿ. ಸವಿಯ ನುಂಡಿ ಸಂಸಾರದಾಗ ಗಳಿಕೆ ಮಾಡೋ ಅಬ್ಬರದಾಗ, ಸವಿಯ ನುಂಡಿ ಸಂಸಾರದಾಗ ಗಳಿಕೆ ಮಾಡೋ ಅಬ್ಬರದಾಗ, ಹತ್ತಿತ್ತಲ್ಲ ನಿನಗೊಂದು ರೋಗ ಅದು ಯಮನು ಹಾಕುವ ಹಗ್ಗ. ಹತ್ತಿತ್ತಲ್ಲ ನಿನಗೊಂದು ರೋಗ ಅದು ಯಮನು ಹಾಕುವ ಹಗ್ಗ. ಬಸವನ ಪಾದ ಇದೆ ಕಡಿಯೋದು, ಬಸವನ ಪಾದ ಇದೆ ಕಡಿಯೋದು, ತಿಳ್ಕೊಂಡು ನಡೆಯೋ ನೀ ಮನದಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನೆಯಾಗ. ಈ ದೇವನ ಸೃಷ್ಟಿ ಎಷ್ಟು ರಹಸ್ಯಪೂರ್ಣ ಅಂದ್ರೆ, ಯಾವ ತಿಪ್ಪೆಯನ್ನು ಮುಟ್ಟಿದ್ರೆ ಕೈ ತಗೊಳ್ತೀವಿ, ಯಾವ ತಿಪ್ಪೆಯ ಮಗ್ಗಲು ಹೋದ್ರೆ ಹೊಲಸು ನಾರ್ತೈತೆ ಅಂತ ಮೂಗು ಮುಚ್ಕೊಂತೀವಲ್ಲ, ಅಂತ ತಿಪ್ಪೆಯ ಗರ್ಭದೊಳಗಿಂದನೇ ಒಂದು ಸುಗಂಧ ಸೂಸುವ ಹೂವು ಅರಳಿ ನಿಲ್ತೈತೆಲ್ಲ. ಇದು ಸೃಷ್ಟಿಯ ವೈಚಿತ್ರ್ಯ. ಈ ಸೃಷ್ಟಿ ಅಷ್ಟು ರಹಸ್ಯವಾಗಿದೆ. ದೇವರು ಈ ಜಗತ್ತಿನಲ್ಲಿ ಮತ್ತು ಜೀವನದಲ್ಲಿ ಅತ್ಯಂತ ರಹಸ್ಯವನ್ನ ತುಂಬಿಟ್ಟು ನಮಗೆಲ್ಲ ಕಳಿಸಿದ್ದಾನೆ ಈ ಜಗತ್ತಿಗೆ.